ಗಣಪತಿ ಶಾರದಾ ಗುರುಭ್ಯೋ ನಮಃ ವಸುದೇವ ಸುತಂ ದೇವಂ ಕಂಸ ಚಾಣೂರ ಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ದಶಮ ಸ್ಕಂದದಲ್ಲಿ ಗೋಪಸ್ತ್ರೀಯರು ಶ್ರೀಕೃಷ್ಣನ ವೇಣುಕಾನದ ಸೊಗಸನ್ನು ವರ್ಣಿಸಿ ಕೊಂಡಾಡುತ್ತಿದ್ದುದು ಎಂಬ ಇಪ್ಪತ್ತೊಂದನೆಯ ಅಧ್ಯಾಯಕ್ಕೆ ಸ್ವಾಗತ ಪರೀಕ್ಷಿತ್ ರಾಜರನ್ನು ಕುರಿತು ಶುಕಮುನಿಗಳು ಈ ಭಾಗವತ ಕಥಾನಕವನ್ನು ಹೇಳುತ್ತಿರುವರು ರಾಜ ಆ ಶರತ್ಕಾಲದಲ್ಲಿ ಯಾವ ವನವನ್ನು ನೋಡಿದರೂ ಸ್ವಚ್ಛ ಜಲವುಳ್ಳ ಸರೋವರಗಳು ಶೋಭಿಸುತ್ತಿರುವವು ಎಲ್ಲಿ ನೋಡಿದರೂ ಕಮಲ ಗಂಧವುಳ್ಳ ಗಾಳಿಯು ಬೀಸುತ್ತಿರುವುದು ಹೀಗೆ ಸರ್ವ ಜನ ಮನೋರಂಜಕವಾದ ಕಾಲದಲ್ಲಿ ಕೃಷ್ಣನು ಎಂದಿನಂತೆ ತನ್ನ ಮಂದೆಯನ್ನು ಅಟ್ಟಿಕೊಂಡು ತನ್ನ ಸಂಗಡಿಗರಾದ ಇತರ ಗೋಪಾಲಕರೊಡನೆ ವನವನ್ನು ಪ್ರವೇಶಿಸಿದನು ಆಗಿನ ವನಲಕ್ಷ್ಮಿಯ ಸೊಗಸನ್ನು ಕೇಳಬೇಕೆ ಎಲ್ಲಿ ನೋಡಿದರೂ ಪುಷ್ಪಿತಗಳಾದ ಗಿಡ ಬಳ್ಳಿಗಳು ಅವುಗಳಲ್ಲಿ ಮಕರಂದ ಪಾನದಿಂದ ಮದಿಸಿದ ಭ್ರಮರಗಳ ಝಂಕಾರಗಳು ಅಲ್ಲಲ್ಲಿ ತಿಳಿನೀರಿನಿಂದ ತುಂಬಿ ತುಳುಕಾಡುತ್ತಿರುವ ಕೆರೆ ತೊರೆಗಳು ಅವುಗಳಲ್ಲಿ ಜಲಪಕ್ಷಿಗಳ ಮಧುರ ಧ್ವನಿಗಳು ಸುತ್ತಲೂ ಮನೋಹರವಾದ ಪರ್ವತ ಶ್ರೇಣಿಗಳು ಅವುಗಳಲ್ಲಿ ಪುಷ್ಕಲವಾಗಿ ಫಲಗಳನ್ನು ತಿಂದು ಮದವೇರಿದ ಪಕ್ಷಿಗಳ ಕೋಲಾಹಲಗಳು ಈ ಸೌಂದರ್ಯ ಸನ್ನಿವೇಶಗಳನ್ನು ನೋಡುತ್ತಾ ಅಲ್ಲಲ್ಲಿ ಮಂದೆಯನ್ನು ಮೇಯಿಸುತ್ತಿರುವಾಗ ಕೃಷ್ಣನ ಮನಸ್ಸಿಗೆ ಒಂದು ಬಗೆಯ ಉಲ್ಲಾಸವು ತೋರಿ ಆ ಧ್ವನಿಗಳ ನಡುವೆ ತಾನು ಕೊಳಲನ್ನು ನುಡಿಸತೊಡಗಿದನು ದೂರದಲ್ಲಿದ್ದ ಕೆಲವು ಕೋಪಸ್ತ್ರೀಯರಿಗೆ ಆ ಧ್ವನಿಯು ಕೇಳಿಸಿತು ಒಂದು ಕ್ಷಣ ಮಾತ್ರದವರೆಗೆ ಕೃಷ್ಣನು ಕಣ್ಣಿಗೆ ಬೀಳದಿದ್ದರೆ ವಿರಹ ತಾಪದಿಂದ ದುಃಖಿಸುತ್ತಿದ್ದ ಆ ಗೋಪಸ್ತ್ರೀಯರು ಎಂಥವರಿಗೂ ಕಾಮೋದ್ದೀಪಕವಾದ ಆ ವೇಣುಗಾನವನ್ನು ಕೇಳಿದೊಡನೆ ಮೋಹ ಪರವಶರಾಗಿ ತಮ್ಮೊಳಗೆ ಒಬ್ಬರಿಗೊಬ್ಬರು ಆ ವೇಣುಗಾನದ ಸೊಗಸನ್ನು ತಮ್ಮ ತಮಗೆ ತೋರಿದಂತೆ ವರ್ಣಿಸತೊಡಗಿದರು ಆದರೇನು ಆ ಕೃಷ್ಣನ ರೂಪ ಗುಣ ಚೇಷ್ಟಾದಿಗಳು ಅವರ ನೆನಪಿಗೆ ಬಂದ ಹಾಗೆಲ್ಲ ಅವರಿಗೆ ಮೋಹ ಪಾರವಶ್ಯದಿಂದ ಮಾತೆ ಹೊರಡದಂತಾಯಿತು ತಲೆಯಲ್ಲಿ ನವಿಲುಗರಿ ಕಿವಿಯ ಮೇಲೆ ಕರ್ಣಿಕಾರ ಪುಷ್ಪದ ಗೊಂಚಲು ನಡುವಿನಲ್ಲಿ ಸುವರ್ಣ ಛಾಯೆಯುಳ್ಳ ಪಟ್ಟೆ ಮಡಿ ಕೊಳಲಲ್ಲಿ ವೈಜಯಂತಿ ಮಾಲಿಕೆ ಇಂತಹ ಮೋಹನಾಕಾರದಿಂದ ಕೃಷ್ಣನು ಕೊಳಲಿನ ರಂಧ್ರಕ್ಕೆ ತನ್ನ ಅಧರಾಮೃತವನ್ನು ತುಂಬುತ್ತ ಅನೇಕ ಗೋಪಾಲಕರಿಂದ ಪರಿವೃತನಾಗಿ ತನ್ನ ಪಾದ ಚಿಹ್ನಗಳಿಂದ ಬೃಂದಾವನ ಬೃಂದಾರಣ್ಯವನ್ನು ಅಲಂಕರಿಸುತ್ತಾ ಅಲ್ಲಲ್ಲಿ ಸಂಚರಿಸುತ್ತಿರುವುದನ್ನು ಮನಸ್ಸಿನಲ್ಲಿ ಸ್ಮರಿಸಿಕೊಂಡಾಗ ಅವರಿಗೆ ಮೋಹದಿಂದ ಏನು ತೋರದಂತಾಯಿತು ಕೊನೆಗೆ ಪ್ರಯತ್ನದಿಂದ ಚೇತರಿಸಿಕೊಂಡು ಹೀಗೆಂದು ವರ್ಣಿಸುವರು ಆಹಾ ಓ ಸಖಿಯರೇ ಪ್ರೀತಿಪೂರ್ವಕವಾದ ಕಟಾಕ್ಷ ವೀಕ್ಷಣದೊಡನೆ ಕೊಳಲುವುದ ತನ್ನ ಸಂಗಡಿಗರೊಡಗೂಡಿ ವಿಹರಿಸುತ್ತಿರುವ ರಾಮ ಕೃಷ್ಣರ ಮುಖ ಸೌಂದರ್ಯವನ್ನು ಪಾನ ಮಾಡುವುದೇ ಕಣ್ಣುಗಳನ್ನು ಪಡೆದುದಕ್ಕೆ ಮುಖ್ಯ ಫಲವಲ್ಲದೆ ಏರಿಯಲ್ಲ ನೋಡಿದಿರೇ ಮಾವಿನ ಚಿಗುರು ನವಿಲುಗರಿ ಹೂಗೊಂಚಲು ತಾವರೆ ನೈದೆಲೆಗಳ ಹಾರಗಳು ಇವುಗಳ ಕಾಂತಿಯಿಂದ ನಾನಾ ವರ್ಣವುಳ್ಳ ವಸ್ತ್ರವನ್ನು ಧರಿಸಿ ವಿಚಿತ್ರ ವೇಷದಿಂದೊಪ್ಪುತ್ತ ರಂಗಸ್ಥಳದಲ್ಲಿ ವೇಷಧಾರಿಗಳಾಗಿ ನಿಂತ ನಟರಂತೆ ಕೊಲ್ಲರ ನಡುವೆ ನಿಂತು ವೇಣುಗಾನ ಮಾಡುತ್ತಿರುವ ಆ ರಾಮ ಕೃಷ್ಣರ ಲೀಲೆಗಿಂತಲೂ ಲೀಲೆಯುಂಟೆ ಆಹ ಆ ಕೃಷ್ಣನ ಕೈಯಲ್ಲಿರುವ ಕೊಳಲು ಏನು ಪುಣ್ಯವನ್ನು ಮಾಡಿತು ನಾವೆಲ್ಲರೂ ಅನುಭವಿಸಬೇಕಾದ ಆ ಕೃಷ್ಣನ ಅಧರಾಮೃತವನ್ನು ತಾನೊಂದೇ ಅನವರತವು ಪಾನ ಮಾಡುತ್ತಿರುವುದಲ್ಲ ಆ ಕೃಷ್ಣನು ಕೊಳಲೂದುವಾಗ ಅವನ ಬಾಯಿಂದ ಉದುರಿದ ಒಂದೆರಡು ಹನಿಗಳಾದರೂ ನಮಗೆ ಸಿಕ್ಕುವವೇ ಅದು ಇಲ್ಲ ಆ ಭುಕ್ತ ಶೇಷವು ಕೂಡ ಈ ಬೃಂದಾವನದಲ್ಲಿರುವ ನದಿಗಳಲ್ಲಿಯೋ ವೃಕ್ಷ ಮೂಲದಲ್ಲಿಯೋ ಬಿದ್ದು ಹೋಗುವವು ಸಾಧುಗಳಿಗೆ ಭಗವನ್ ನಿವೇದಿತವಾದ ಶೇಷಾನ್ನವನ್ನು ಭುಜಿಸುವಾಗ ಆನಂದಾತಿಶಯದಿಂದ ಮೈಯಲ್ಲಿ ರೋಮಾಂಚವು ಕಣ್ಣುಗಳಲ್ಲಿ ಆನಂದ ಬಾಷ್ಪವು ಹೊರಡುವಂತೆ ಆ ನದಿಗಳು ಕಮಲ ವಿಕಾಸದಿಂದಲೂ ವೃಕ್ಷಗಳು ಪುಷ್ಪರಸವನ್ನು ತೊಟ್ಟಿಕ್ಕುವುದರಿಂದಲೂ ತಮ್ಮ ಆನಂದವನ್ನು ಹೊರಪಡಿಸುತ್ತಿರುವವು ನೋಡಿರಿ ಆಹಾ ಶ್ರೀಕೃಷ್ಣನ ಪಾದ ಕಮಲದ ರೇಖೆಯಿಂದ ಅಂಕಿತವಾದ ಈ ಬೃಂದಾವನವು ತನ್ನಿಂದ ಸಮಸ್ತ ಭೂಮಂಡಲಕ್ಕೂ ಎಣೆಯಿಲ್ಲದ ಕೀರ್ತಿಯನ್ನು ತರುವುದು ಆ ಕೃಷ್ಣನ ಮೇಘ ಗಂಭೀರವಾದ ವೇಣುಗಾನವನ್ನು ಅದನ್ನು ಕೇಳಿ ಸಂತೋಷದಿಂದ ಆಡುತ್ತಿರುವ ನವಿಲುಗಳ ನರ್ತನವನ್ನು ನೋಡಿ ಇತರ ಜಂತುಗಳೆಲ್ಲವೂ ಸುತ್ತಲಿರುವ ಪರ್ವತವನ್ನೇರಿ ನಿಂತು ತಮ್ಮ ಇತರ ವ್ಯಾಪಾರಗಳೆಲ್ಲವನ್ನೂ ಬಿಟ್ಟು ಸ್ತಬ್ಧವಾಗಿ ನೋಡುತ್ತಿರುವವು ನೋಡಿರಿ ಅಗ್ನ ಜಂತುಗಳಾದ ಈ ಹೆಣ್ಣು ಜಿಂಕೆಗಳು ಕೂಡ ವಿಚಿತ್ರ ವೇಷವುಳ್ಳ ಆ ಕೃಷ್ಣನ ವೇಣುಗಾನವನ್ನು ಕೇಳಿ ಸ್ನೇಹಪೂರ್ವಕವಾದ ತಮ್ಮ ದೃಷ್ಟಿಯಿಂದಲೇ ಆ ಕೃಷ್ಣನಿಗೆ ಪೂಜೆಯನ್ನು ಅರ್ಪಿಸುವಂತೆ ನೋಡುತ್ತಿರುವವು ಆಹಾ ಇವು ತಿರಿಯಕ್ಕುಗಳಾದರೂ ಎಷ್ಟು ಧನ್ಯಗಳು ಅವು ಮಾತ್ರವೇ ಅಲ್ಲ ಅವುಗಳ ಪಕ್ಕದಲ್ಲಿ ಗಂಡು ಜಿಂಕೆಗಳು ಆಶ್ಚರ್ಯ ಪರವಶವಾಗಿ ನೋಡುತ್ತಿರುವವು ನೋಡಿರಿ ನಾವು ಈ ಕೃಷ್ಣನಂತಹ ಮತ್ತೊಬ್ಬ ಪುರುಷನನ್ನು ಕಣ್ಣೆತ್ತಿ ನೋಡಿದರೆ ನಮ್ಮ ಪತಿಗಳು ಸಹಿಸುವರೇ ಅದು ಹೋಗಲಿ ಸಖಿಯರೇ ಅದು ಮೇಲೆ ನೋಡಿರಿ ವಿಮಾನಚಾರಿಗಳಾದ ದೇವತಾ ಸ್ತ್ರೀಯರು ತಮ್ಮ ಪತಿಗಳ ತೊಡೆಯ ಮೇಲೆ ಕುಳಿತಿರುವಾಗಲು ಅವರನ್ನು ಲಕ್ಷ್ಯ ಮಾಡದೆ ರೂಪಶೀಲಗಳಲ್ಲಿ ಸಮಸ್ತ ಸ್ತ್ರೀಯರಿಗೂ ನೇತ್ರೋತ್ಸವದಂತಿರುವ ಆ ಕೃಷ್ಣನ ಸೌಂದರ್ಯಕ್ಕೂ ಅವನ ವೇಣುಗಾನಕ್ಕೂ ಮೋಹಿತರಾಗಿರುವುದನ್ನು ನೋಡಿದಿರ ಅವರು ಆ ಕೃಷ್ಣನನ್ನು ಒಂದಾವರ್ತಿ ನೋಡಿದ ಮಾತ್ರಕ್ಕೆ ಧೈರ್ಯಗೆಟ್ಟು ಹೂ ಮುಡಿಗಳು ಉದುರಿ ಬಿದ್ದುದನ್ನು ಸೀರೆಯು ಸಡಿಲಿದುದನ್ನು ತಿಳಿಯದೆ ಮೈಮರಿತಿರುವರು ನೋಡಿರಿ ಇದು ತಿರಿಯ ಜಂತುಗಳಾದ ಈ ಗೋವುಗಳು ಆ ಕೃಷ್ಣನ ಮುಖದಿಂದ ಹೊರಡುತ್ತಿರುವ ವೇಣುಗಾನಾಮೃತವನ್ನು ಸ್ವಲ್ಪ ಮಾತ್ರವೂ ಕೆಳಗೆ ಬೀಳದಂತೆ ಕಿವಿಯಲ್ಲಿ ತುಂಬಿಕೊಳ್ಳುವವು ಎಂಬಂತೆ ಕಿವಿಗಳನ್ನು ನೆಟ್ಟಗೆ ನಿಗುರಿಸಿ ನಿಂತಿರುವವು ನೋಡಿರಿ ಈ ಕರುಗಳು ಕೂಡ ಕೃಷ್ಣನ ವೇಣುಗಾನವು ಕಿವಿಗೆ ಬಿದ್ದೊಡನೆ ತೊರೆ ಎಕ್ಕುತ್ತಿರುವ ತಮ್ಮ ತಾಯಿಯ ಸ್ತನದ ಕಡೆಗೂ ದೃಷ್ಟಿಗಿಡದೆ ಬಾಯಲ್ಲಿ ತುಂಬಿದ ಹಾಲು ಕೆಳಗೆ ಚೆಲ್ಲಿ ಹೋಗುವುದನ್ನು ತಿಳಿಯದೆ ನಟ್ಟ ಕಿವಿಯಿಂದ ಕೇಳುತ್ತ ದೃಷ್ಟಿ ಮಾರ್ಗವಾಗಿ ತಮ್ಮ ಮನಸ್ಸಿನೊಳಗೆ ಪ್ರವೇಶಿಸಿದ ಆ ಕೃಷ್ಣನೊಡನೆ ಆಲಿಂಗನ ಸುಖವನ್ನು ಅನುಭವಿಸುವಂತೆ ಕಣ್ಣುಗಳಿಂದ ಆನಂದ ಬಾಷ್ಪವನ್ನು ಸುರಿಸುತ್ತಿರುವವು ನೋಡಿರಿ ಅಮ್ಮ ಈ ಆಶ್ಚರ್ಯವನ್ನು ನೋಡಿದೆಯಾ ಪ್ರಾಯಕವಾಗಿ ಈ ವನದಲ್ಲಿರುವ ಪಕ್ಷಿಗಳೆಲ್ಲವನ್ನೂ ಮಹಾ ತಪಸ್ವಿಗಳಾದ ಋಷಿಗಳೆಂದೇ ಹೇಳಬಹುದು ಏಕೆಂದರೆ ಇವು ಫಲಪುಷ್ಪಗಳಿಂದಲೂ ಚಿಗುರುಗಳಿಂದಲೂ ತುಂಬಿದ ಈ ಮರದ ಕೊಂಬೆಗಳ ಮೇಲೆ ಕುಳಿತಿದ್ದರು ಆ ಭೋಗ್ಯ ವಸ್ತುಗಳಲ್ಲಿಯೂ ಆಸೆಯಿಲ್ಲದೆ ವಿರಕ್ತಿಯಿಂದ ಮೌನವ್ರತವನ್ನು ಹಿಡಿದಂತೆ ನಿಶಬ್ದವಾಗಿ ಮನಸ್ಸಿನಲ್ಲಿ ಆ ಶ್ರೀಕೃಷ್ಣನ ರೂಪವನ್ನು ಅವನ ವೇಣುಗಾನವನ್ನು ಅನುಭವಿಸುವುದರಲ್ಲಿಯೇ ಆತುರವುಳ್ಳವಗಳಾಗಿ ಕಣ್ಣು ಮುಚ್ಚಿ ನಿಂತಿರುವವು ನೋಡು ಹೀಗೆ ಮುನಿಚರಿಯೆಯುಳ್ಳ ಇವುಗಳನ್ನು ಸಾಮಾನ್ಯ ಪಕ್ಷಿಗಳೆಂದು ಹೇಳಬಹುದೇ ಈ ಚೇತನಗಳ ಸಂಗತಿಯು ಹೋಗಲಿ ಅಚೇತನಗಳಾದ ಈ ನದಿಗಳನ್ನು ನೋಡಿರಿ ಈ ನದಿಗಳು ಕೃಷ್ಣನ ವೇಣುಗಾನವನ್ನು ಕೇಳಿ ಚಿತ್ತ ಭ್ರಮಣವನ್ನು ಹೊಂದಿದಂತೆ ಸುಳಿಗಳನ್ನು ಹೊರಡಿಸುತ್ತಿರುವವು ಕಾಮತಾಪದಿಂದ ಧೈರ್ಯಗೆಟ್ಟಂತೆ ಶಾಂತವಾಗಿ ಪ್ರವಹಿಸುವವು ಕೃಷ್ಣನನ್ನು ಆಲಂಗಿಸುವುದಕ್ಕಾಗಿ ಕೈಗಳನ್ನು ನೀಡುವಂತೆ ಮಲೆಗಳನ್ನು ಹೊರಡಿಸುತ್ತಿರುವವು ನೋಡಿರಿ ಆ ಕೃಷ್ಣನ ಪಾದಾರವಿಂದಗಳಿಗೆ ಕಮಲಗಳನ್ನು ಕಾಣಿಕೆಯಾಗಿ ಒಪ್ಪಿಸುವಂತೆ ತಮ್ಮಲ್ಲಿರುವ ಕಮಲ ಕಲ್ಹಾರಾದಿ ಪುಷ್ಪಗಳನ್ನು ತೀರಕ್ಕೆ ತಳ್ಳುತ್ತಿರುವವು ನೋಡಿದಿರ ಇದು ಲೋಕಾರ್ತಿಹರನಾಗಿ ಮೇಘಶ್ಯಾಮಲ ಮೂರ್ತಿಯಾದ ಕೃಷ್ಣನು ರಾಮಾದಿ ಗೋಪಾಲಕರೊಡನೆ ಯಮುನಾ ತೀರದಲ್ಲಿ ವೇಣುಗಾನವನ್ನು ಮಾಡುತ್ತಾ ಮಂದೆಯನ್ನು ಮೇಯಿಸುತ್ತಿರುವಾಗ ಆಕಾಶದಲ್ಲಿ ಮೇಘಗಳು ತಮಗೆ ಸಮಾನ ರೂಪವುಳ್ಳ ಆ ಕೃಷ್ಣನಲ್ಲಿ ಸ್ನೇಹ ಭಾವದಿಂದ ಅವನ ಆಯಾಸ ಪರಿಹಾರಾರ್ಥವಾಗಿ ಕೊಡೆಯ ಹಾಗೆ ನಿಂತು ಅವನ ನೆತ್ತಿಯ ಮೇಲೆ ಬೀಳುವ ಬಿಸಿಲನ್ನು ಮರೆಸುವವು ಪುಷ್ಪ ವರ್ಷದಂತೆ ಅವನ ಮೈ ಮೇಲೆ ಸಣ್ಣ ತುಂತುರುಗಳನ್ನು ಉದುರಿಸುವವು ನೋಡಿರಿ ಎಲೆ ಸಖಿ ನಮಗಿಂತಲೂ ಈ ಕಾಡಿನಲ್ಲಿರುವ ಬೇಡತಿಯರೇ ಧನ್ಯರಲ್ಲವೇ ಪುಣ್ಯ ಶ್ಲೋಕನಾದ ಆ ಕೃಷ್ಣನ ಪಾದಾರವಿಂದದಲ್ಲಿ ಸಾಕ್ಷಾತ್ ಲಕ್ಷ್ಮೀದೇವಿಯ ಸ್ತನಾಗ್ರದಿಂದ ಅಂಟಿದ ಕುಂಕುಮ ಪರಾಗವು ಈ ಪ್ರದೇಶದ ಗರಿಕೆಯ ಮೇಲೆ ಅಲ್ಲಲ್ಲಿ ಸಂಬಂಧಿಸಿರುವುದನ್ನು ನೋಡಿ ಇಲ್ಲಿನ ಬೇಡತಿಯರು ಅದನ್ನೆತ್ತಿ ತಮ್ಮ ಸ್ತನಗಳಿಗೂ ತಲೆಗೂ ಲೇಪಿಸಿಕೊಳ್ಳುತ್ತ ನಿಮಗೆ ಆ ಕೃಷ್ಣನ ವಿಷಯದಲ್ಲಿರುವ ಕಾಮತಾಪವನ್ನು ತಗ್ಗಿಸಿಕೊಳ್ಳುವರು ಅಷ್ಟು ಮಾತ್ರ ಭಾಗ್ಯಕ್ಕೂ ನಾವು ಪಾತ್ರರಾಗಲಿಲ್ಲವೇ ಇದು ಇತ್ತಲಾಗಿ ಶ್ರೀಕೃಷ್ಣನ ಪಾದಾರವಿಂದವನ್ನು ತನ್ನ ತಲೆಯಲ್ಲಿ ಹೊತ್ತು ತನ್ನಲ್ಲಿರುವ ಹುಲ್ಲು ನೀರು ಗಡ್ಡೆ ಗೆಣಸು ಮುಂತಾದ ಆಹಾರಗಳಿಂದ ಆ ಕೃಷ್ಣನನ್ನು ಅವನ ಕಡೆಯ ಗೋಪಾಲಕರನ್ನು ತೃಪ್ತಿಗೊಳಿಸುತ್ತಿರುವ ಈ ಗೋವರ್ಧನಾದ್ರಿಯು ಶ್ರೀಹರಿಯನ್ನು ಹರಿಭಕ್ತರನ್ನು ಪ್ರೀತಿಯಿಂದ ಆರಾಧಿಸುವ ಹರಿದಾಸರಿಗೆ ತಾನೇ ಮೇಲುಪಂಕ್ತಿ ಎಂಬುದನ್ನು ತೋರಿಸುತ್ತಿರುವುದು ನೋಡಿರಿ ಓ ಸಖಿಯರೇ ಎಲ್ಲಕ್ಕಿಂತಲೂ ಅತಿಶಯವಾದ ಮತ್ತೊಂದು ಆಶ್ಚರ್ಯವನ್ನು ನೋಡಿರಿ ಹಸುವಿನ ಕಾಲು ಕುಣಿಕೆಯ ಹಗ್ಗವನ್ನು ತಲೆಗೆ ಸುತ್ತಿ ಅವುಗಳ ಕೊರಳಿನ ಹಗ್ಗವನ್ನು ಭುಜದ ಮೇಲೆ ಹಾಕಿಕೊಂಡು ರಾಮಕೃಷ್ಣರಿಬ್ಬರು ಗೊಲ್ಲ ಮಕ್ಕಳೊಡನೆ ದನಗಳನ್ನು ಮೇಯಿಸುತ್ತಾ ಬರುವಾಗ ಅವರ ಕೊಳಲಿನ ಧ್ವನಿಯನ್ನು ಕೇಳಿ ಅಚೇತನಗಳೆಲ್ಲವೂ ಚೇ ಚೇತನಗಳೆಲ್ಲವೂ ಅಚೇತನಗಳಂತೆ ನಿಶ್ಚಲವಾಗಿ ನಿಲ್ಲುವವು ಅಚೇತನಗಳಾದ ವೃಕ್ಷಾದಿಗಳೆಲ್ಲವೂ ಚೇತನಗಳಂತೆ ಪುಲಕಿತವಾಗುವವು ಹೀಗೆ ಸ್ಥಾವರ ಜಂಗಮಗಳ ಸ್ವಭಾವವನ್ನೇ ಮಾರ್ಪಡಿಸತಕ್ಕ ಆ ವೇಣುಗಾನದ ಸೊಗಸನ್ನು ಎಷ್ಟೆಂದು ಹೇಳಬಹುದು ಎಂದು ಕೋಪಸ್ತ್ರೀಯರು ಬ್ರಹ್ಮೃಂದಾವನಚಾರಿಯಾದ ಕೃಷ್ಣನ ಲೀಲೆಗಳನ್ನು ವರ್ಣಿಸುತ್ತಾ ತನ್ಮಯತ್ವವನ್ನು ಹೊಂದಿದಂತೆ ಕೃಷ್ಣ ಪರರಾಗಿದ್ದರು ಇದು ಇಪ್ಪತ್ತೊಂದನೆಯ ಅಧ್ಯಾಯವು ನಮಸ್ತೆ ಶಾರದೇ ದೇವಿ పురవాసిని త్వామహం ప్రార్థయే నిత్యం విద్యాదానం దేహిమే మే నమస్కారం